ಕೀರ್ತನೆ 40. ಜೀವೋದ್ಧಾರದ ಅಭ್ಯರ್ಥಿಯಿಂದ ಸ್ತುತಿಗೀತೆ. ಕಾದಿದ್ದೆನು, ಪ್ರಭುವಿಗಾಗಿ ಕಾದಿದ್ದೆನು. ಕೊನೆಗಾತ ನನ್ನತ್ತ ಬಾಗಿ ಕಿವಿಗೊಟ್ಟೆನು. ಮೇಲೆತ್ತಿದನು ವಿನಾಶದ ಕೆಸರಿಂದ, ಕರಾಳ ಕೂಪದಿಂದ. ಗೋರ್ಕಲ್ಲ ಮೇಲಿರಿಸಿ ಹೆಜ್ಜೆ ಇಡಿಸಿದನು ಅತಿಧೈರ್ಯದಿಂದ. ಬರಿಸಿದನು ನವಗೀತೆಯನು, ದೇವಸ್ತುತಿಯನು ನನ್ನ ಬಾಯಲಿ. ಇದ ಕಂಡವರು ಭಯಪಡುವರು, ಇಡುವರು ಭರವಸೆ ಪ್ರಭುವಿನಲ್ಲಿ. ಪ್ರಭುವಿನಲ್ಲೇ ಭರವಸೆ ಇಟ್ಟು ನಡೆವಾತನು ಧನ್ಯನು. ಗರ್ವಿಗಳನ್ನು ಸುಳ್ಳು ದೇವರನ್ನು ಹಿಂಬಾಲಿಸನವನು. ಪ್ರಭು ಎನ್ನ ದೇವ, ನಿನಗೆ ಸಮಾನತೆಯಿಲ್ಲಿಯದು. ನೀನೆಸಗಿದ ಪವಾಡ ಪ್ರಯೋಜನಗಳೆನಿತು, ಅಗಣಿತವಾದವುಗಳ ವಿವರ ಅಸದಳವಾದುದು. ಬೇಡವಾದವು ನಿನಗೆ ಯಜ್ಞಾರ್ಪಣೆ, ಬಲಿ ಕಾಣಿಕೆ. ಬಯಸಿಲ್ಲ ನೀ ಹೋಮವನೆ, ಪರಿಹಾರಕ ಬಲಿಯನೆ. ಶ್ರವಣ ಶಕ್ತಿಯನ್ನು ಅನುಗ್ರಹಿಸಿದೆ ನೀನು ನನಗೆ. ನಾನೋಗೊಡುತ್ತಾ ಇಂತೆಂದೆ, ಇಗೋ ನಾನೇ ಬರುತ್ತಿರುವೆ. ಗ್ರಂಥ ಸುರುಳಿಯಲ್ಲಿ ನನ್ನ ಕುರಿತು ಲಿಖಿತವಾಗಿದೆಯಲ್ಲವೇ? ನಿನ್ನ ಚಿತ್ತಾನುಸಾರ ನಡೆಯುವುದೇ ನನಗೆ ಪರಮಾವೇಶ. ನನ್ನಂತರಂಗದಲ್ಲಿದೆ ದೇವ ನಿನ್ನ ಧರ್ಮೋಪದೇಶ. ಜೀವೋದ್ಧಾರದ ಶುಭ ಸಂದೇಶವನ್ನು ಸಾರಿದೆ ಮಹಾಸಭೆಗೆ. ನಾ ಸಾರಿದೆ ಅದನ್ನು ಮೌನವಿರದೆ. ಇದು ಗೊತ್ತಿದೆ ಪ್ರಭು ನಿನಗೆ. ಬಚ್ಚಿಟ್ಟುಕೊಳ್ಳಲಿಲ್ಲ ನನ್ನೆದೆಯೊಳು ನಿನ್ನ ಸತ್ಸಂಬಂಧವನು. ಪ್ರಕಟಿಸಿದೆನು ಜೀವೋದ್ಧಾರವನು, ನಿನ್ನ ಪ್ರಾಮಾಣಿಕತೆಯನ್ನು. ಮಹಾಸಭೆಗೆ ಮರೆಯಿಸದೆ ಸಾರಿದೆನು ನಿನ್ನ ಪ್ರೀತಿ ಸತ್ಯತೆಯನ್ನು. ಅಗಲಿಸಬೇಡ ಪ್ರಭು ನಿನ್ನ ಕೃಪೆಯನ್ನು ನನ್ನಿಂದ. ನಿನ್ನ ಪ್ರೀತಿ ಸತ್ಯಕ್ಕೆ ಕಾದಿರಿಸಲಿ ನನ್ನನ್ನು ಸತತ. ಲೆಕ್ಕವಿಲ್ಲದಾಪತ್ತುಗಳು ನನ್ನನ್ನು ಸುತ್ತಿಕೊಂಡಿವೆ. ದಿಕ್ಕು ತೋಚದಂತೆನ್ನ ಪಾಪಗಳು ನನಗಂಟಿಕೊಂಡಿವೆ. ಸಿಲುಕವು ಎಣಿಕೆಗೆ ತಲೆಗೂದಲಂತೆ ನಾನೆದೆಗುಂದಿರುವೆ. ಕರುಣೆಯಿಂದೆನ್ನನ್ನು ಪ್ರಭು ರಕ್ಷಿಸಬಾ. ನನಗೊತ್ತಾಸೆ ಮಾಡಲು ಪ್ರಭು ಬೇಗ ಬಾ. ನನ್ನ ಕೊಲೆಗೆಂದು ಯತ್ನಿಸುವವರು ನಾಚಿ ಗಲಿಬಿಲಿಗೊಳ್ಳಲಿ. ನನ್ನಳಿವನ್ನು ಕೋರುವಂಥವರು ಲಜ್ಜೆಯಿಂದ ಹಿಂದಿರುಗಲಿ. ಆಹಾ ಆಹಾ ಎಂದು ಹಾಸ್ಯ ಮಾಡುವವರು ಅಕಟಕಟವೆನ್ನಲಿ ಹೇಸಿಗೆಯಿಂದ ನರರು. ನಿನ್ನನ್ನು ಅರಸುವವರೆಲ್ಲರೂ ಹರ್ಷಾನಂದಗೊಳ್ಳಲಿ. ನಿನ್ನ ರಕ್ಷಣಾಪ್ರಿಯರು ಸತತ ಪ್ರಭು ಪರಾಕ್ರಮಿ ಎನ್ನಲಿ. ಬಡವನು ದುರ್ಬಲನು ಆದೆನಗೆ ಪ್ರಭು, ನೀ ಹಿತಚಿಂತಕನು. ತಡಮಾಡಬೇಡ ದೇವ, ನೀನೇ ನನಗುದ್ಧಾರಕನು ಸಹಾಯಕನು.